ರೆಡ್ ಕಲರ್ ಬಟನನ್ನು ಕ್ಲಿಕ್ ಮಾಡಿ ಆನಂತರ ಪಕ್ಕದಲ್ಲೇ ಬರೋ ಬೆಲ್ ಬಟನಲ್ಲಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿದ್ರೆ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್ ಟು ದಿ ಚಾನಲ್ ಅನು ಸ್ವಯಂ ಕಲಿಕೆ ನೋಡಿ ಕಲಿ. ಸ್ನೇಹಿತರೆ, ಇವತ್ತಿನ ರೆಸಿಪಿ ಮೈಸೂರು ಪಾಕ್. ಯಾವುದೇ ರೀತಿ ಪಾಕದ ಅಳತೆ ಇಲ್ಲದೇ ಸಲೀಸಾಗಿ ಸುಲಭವಾಗಿ ಮಾಡ್ಕೋಬೋದು. ಈವನ್ ಬಿಗಿನರ್ಸ್ ಆದರೆ ಇದು ಈಸಿಯೆಸ್ಟ್ ವೇ ಆ್ಯಂಡ್ ಈಸಿಯೆಸ್ಟ್ ಮೆಥಡ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಷ್ಟು ಸಾಫ್ಟಾಗಿರುತ್ತೆ ಅಂದರೆ ನೀವೇ ನೋಡ್ತಿದ್ದೀರಲ್ಲ, ಬಾಯಲ್ಲಿಟ್ಟರೆ ಹಾಗೆ ಕರಗೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಿಜವಾಗ್ಲೂ ತುಂಬಾ ಸಿಂಪಲ್. ಬನ್ನಿ ಈ ಸಾಫ್ಟ್ ಆ್ಯಂಡ್ ಪರ್ಫೆಕ್ಟ್ ಆಗಿರುವಂಥ ಮೈಸೂರು ಪಾಕ್ ಯಾವ ರೀತಿ ಮಾಡೋದು ನೋಡೋಣ. ಮೊದಲನೇದಾಗಿ 2 ಕಪ್ನಷ್ಟು ಸಕ್ಕರೆಯನ್ನು ತೆಗೆದುಕೊಂಡಿದ್ದೀನಿ. ಆನಂತರ 1 ಕಪ್ನಷ್ಟು ಕಡಲೆ ಹಿಟ್ಟು, ನೋಡಿ ಒಳ್ಳೆ ಬ್ರ್ಯಾಂಡ್ ಕಡಲೆ ಹಿಟ್ಟನ್ನು ತೆಗೆದುಕೋಬೇಕಾಗತ್ತೆ. ಆನಂತರ 2 ಕಪ್ನಷ್ಟು ತುಪ್ಪ, ನೀವು ಅರ್ಧ ತುಪ್ಪ ಅರ್ಧ ರೀಫೈಂಡ್ ಆಯಿಲನ್ನು ಯೂಸ್ ಮಾಡಿದ್ರೂ ಕೂಡ ನಡೆಯುತ್ತೆ. ಮೊದಲು ಒಂದು ಪಾತ್ರೆಯನ್ನು ಇಟ್ಕೊಂಡು ಜರಡಿಯನ್ನು ಇಟ್ಟು ಈ ರೀತಿ ನೀಟಾಗಿ ಜರಡಿಯನ್ನು ಇಟ್ಕೋಬೇಕು. ಯಾಕಪ್ಪ ಅಂತಂದರೆ ಈ ತರಿ ಸಿಕ್ಕಿದ್ರೆ ಮೈಸೂರು ಪಾಕ್ ಮಾಡಬೇಕಾದ್ರೆ ಚೆನ್ನಾಗಿರೋದಿಲ್ಲ. ಮತ್ತು ಕಡಲೆ ಹಿಟ್ಟು ಒಳ್ಳೆ ಬ್ರ್ಯಾಂಡನ್ನು ತೆಗೆದುಕೊಳ್ಳಿ. ಅದರಲ್ಲೂ ಕೆಲವು ಕಡೆ ಮೈದಾ ಮತ್ತು ಗೋಧಿ ಹಿಟ್ಟು ಮಿಕ್ಸ್ ಮಾಡಿರೋ ಕಡಲೆ ಹಿಟ್ಟಾದರೆ ನಿಮ್ಮ ಮೈಸೂರು ಪಾಕ್ ಕಲ್ಲಾದಂಗೆ ಆಗುತ್ತೆ. ಈ ಟಿಪ್ಪನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಈಗ ತರಿ ಸಿಕ್ಕಿದೆ, ಇದನ್ನು ಬಿಸಾಡ್ತೀನಿ. ನೆಕ್ಸ್ಟು ಇನ್ನೊಂದು ಪಾತ್ರೆಯನ್ನು ತೆಗೆದುಕೊಂಡು ಆ ಪಾತ್ರೆಗೆ ತುಪ್ಪನ ಬೆಚ್ಚಗೆ ಮಾಡ್ಕೊಳ್ಳೋಣ. ಸ್ನೇಹಿತರೆ, ನೀವು ಅರ್ಧ ತುಪ್ಪ ಅರ್ಧ ರೀಫೈಂಡ್ ಆಯಿಲನ್ನು ಕೂಡ ಬಳಸ್ಬೋದು. ಆದರೆ ಕಡಲೆಕಾಯಿ ಎಣ್ಣೆ ಸ್ಮೆಲ್ ಇರುವಂಥ ಎಣ್ಣೆಯನ್ನು ಬಳಸಬೇಡಿ, ಎಸ್ಪೆಷಲಿ ಆಲಿವ್ ಆಯಿಲು ಕೂಡ ಬಳಸಬೇಡಿ. ಈಗ ನೋಡಿ, ಇದನ್ನು ಬೆಚ್ಚಗೆ ಮಾಡಿ ಕರಗಿಸಿಟ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ತುಂಬ ಬಿಸಿ ಮಾಡ್ಕೊಳ್ಳೋದು ಬೇಡ. ಈಗ ಇದನ್ನು ಸುಮಾರು 2 ಸೌಟಷ್ಟು ಹಾಕಿಬಿಟ್ಟು ಮೊದಲು ಈ ಕಡಲೆ ಹಿಟ್ಟನ್ನು ಕಲಸಿಟ್ಕೊಳ್ತೀನಿ. ಈ ರೀತಿ ಮಾಡೋದ್ರಿಂದ ನಿಮಗೆ ಪಾಕಕ್ಕೆ ಹಾಕಿದಾಗ ಗಂಟು ಬರೋದಿಲ್ಲ ಮತ್ತು ಮೈಸೂರು ಪಾಕ್ ಸಾಫ್ಟಾಗಿ ಕೂಡ ಇರುತ್ತೆ. ನೋಡಿ, ಇನ್ನೊಂದು ಸ್ವಲ್ಪ ಬೇಕಾಗುತ್ತೆ, ಹಾಗಾಗಿ ಇನ್ನೊಂದು ಸೌಟನ್ನು ತುಪ್ಪನ ಹಾಕಿ ಕಲಸಿಟ್ಕೊಳ್ತಾ ಇದ್ದೀನಿ. ನೋಡ್ತಿದ್ದೀರಾ, ಈ ರೀತಿ ಕನ್ಸಿಸ್ಟೆನ್ಸಿ ಇದ್ದರೆ ಕರೆಕ್ಟ್ ಕನ್ಸಿಸ್ಟೆನ್ಸಿ ಪರ್ಫೆಕ್ಟ್ ಆಗಿದೆ. ನೆನಪಲ್ಲಿರಲಿ, ಒಂಚೂರು ಕೂಡ ಗಂಟಿರಬಾರ್ದು, ಆ ರೀತಿ ನೀವು ಕಲಸಿಟ್ಕೋಬೇಕು. ಈಗ ನೆಕ್ಸ್ಟ್ ಸ್ಟೆಪ್ಗೆ ಹೋಗೋಣ. ಒಂದು ಪಾತ್ರೆಯನ್ನು ಇಟ್ಕೊಂಡು ಆ ಪಾತ್ರೆಗೆ ಸುಮಾರು 2 ಕಪ್ನಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಾ ಹೇಳ್ದಾಗೆ ಎಲ್ಲ ಒಂದೇ ಕಪ್ ಮೆಷರ್ಮೆಂಟಲ್ಲಿ ಅಳತೆ ಮಾಡಿಟ್ಕೊಳ್ಳಿ. ಆನಂತರ ಇದಕ್ಕೆ 1 ಕಪ್ನಷ್ಟು ನೀರನ್ನು ಹಾಕ್ತೀನಿ. ನೀರನ್ನು ಹಾಕಿದ ನಂತರ ಇದನ್ನು ಚೆನ್ನಾಗಿ ಕರಗ್ಲಿಕ್ಕೆ ಬಿಡೋಣ. ನೋಡಿ, ಈ ರೀತಿ ಕರಗಬೇಕದು, ಆಯಿತಾ? ಕೊತ ಅಂತ ಕುದಿಲಿಕ್ಕೆ ಶುರುವಾಗಿದೆ. ನೋಡ್ಬೋದು ನೀವು, ಇದರಲ್ಲಿ ನಾನು ಏನು ಒಂದೆಳೆ ಪಾಕ ಇನ್ನೂ ಏನೂ ಬರ್ಸಿಲ್ಲ, ಆಯಿತಾ? ಜಸ್ಟ್ ಇದನ್ನು ಸಕ್ಕರೆ ಸಂಪೂರ್ಣವಾಗಿ ಕರಗಿ ಆ ನಂತರ ಇದನ್ನು ಸುಮ್ಮನೆ ಟಚ್ ಮಾಡಿ ನೋಡ್ತೀನಿ. ನೋಡಿ, ಈ ರೀತಿ ಸುಮ್ಮನೆ ಅಂಟು ಪಾಕ ಬಂದರೆ ಸಾಕು. ನೋಡಿ, ಒಂದೆಳೆ ಪಾಕ ಬಂದಿಲ್ಲ, ಕಾಣಿಸ್ತಿದೆ ಅಲ್ಲ ನಿಮಗೆ? ಈಗೇನು ಮಾಡ್ತೀನಿ, ನಾನು ಕಲಸಿಟ್ಟಿರುವಂತಹ ಕಡಲೆ ಹಿಟ್ಟಿನ ಮಿಶ್ರಣನ ಇದಕ್ಕೆ ಹಾಕ್ಕೊಳ್ತೀನಿ. ನೋಡಿ, ಈ ರೀತಿ ಸಂಪೂರ್ಣವಾಗಿ ನೀವು ಹಾಕೋಬೇಕಾಗತ್ತೆ. ಈಗ ಇದನ್ನು ನಿಧಾನಕ್ಕೆ ಈ ರೀತಿ ಕೈ ಆಡ್ತಾ ಕಲಿಸ್ಕೊಳ್ಳೋಣ. ಸ್ನೇಹಿತರೆ, ಈ ಮೈಸೂರು ಪಾಕ್ ಮಾಡಬೇಕಾದ್ರೆ ಪೇಷನ್ಸ್ ಬೇಕು. ತುಂಬ ಅಂದರೆ ತುಂಬಾ ತಾಳ್ಮೆಯಿಂದ ನೀವು ಕಾಯಬೇಕಾಗತ್ತೆ. ಈಗ ಸುಮಾರು 5 ರಿಂದ 6 ನಿಮಿಷ ಆಗಿದೆ. ನೋಡಿ, ಕಲರಲ್ಲಿ ಯಾವ ರೀತಿ ಚೇಂಜ್ ಆಗಿದೆ ಅಂತ ನೋಡ್ತಿದ್ದೀರಲ್ಲ. ಈಗ ಸುಮಾರು 8 ನಿಮಿಷ ಆಗಿದೆ. ಈಗ ಇದಕ್ಕೆ ಸುಮಾರು ಒಂದು 2 ಸೌಟ್ನಷ್ಟು ತುಪ್ಪನ, ಬಿಸಿ ಮಾಡಿರುವಂಥ ತುಪ್ಪನ ಹಾಕ್ಕೊಳ್ತೀನಿ. ನೋಡ್ಕೊಳ್ತಾ ಹಾಕ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಈಗ ಮತ್ತೆ ಇದನ್ನು ಕೈ ಆಡ್ತಾ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ನೊರೆ ಥರ ಬರ್ತಿದೆ, ನೋಡ್ತಿದ್ದೀರಲ್ಲ ಯಾವ ರೀತಿ ಇದೆ ಅಂತ. ಇದು ಕಡಲೆ ಹಿಟ್ಟು ಸಂಪೂರ್ಣವಾಗಿ ತುಪ್ಪನ ಹೀರ್ಕೊಂಬಿಡ್ಬೇಕು, ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ತಾ ಇರಬೇಕು. ನೋಡಿ ಯಾವ ರೀತಿ ಆಗ್ತಿದೆ ಅಂತ. ಈಗ ಇನ್ನೊಂದು ಸ್ವಲ್ಪ ಗಟ್ಟಿಯಾಗಿದೆ ಮತ್ತು ನೊರೆ ಥರ ಬರ್ತಿದೆ, ಆಯಿತಾ? ನೋಡ್ತಿದ್ದೀರಲ್ಲ. ಈಗ ಇದು ಸುಮಾರು 14 ನಿಮಿಷ ಆಗಿದೆ. ಈಗ ಮತ್ತೆ ತುಪ್ಪನ ಹಾಕ್ಕೊಳ್ತೀನಿ, ಸುಮಾರು ಒಂದು 2 ಸೌಟ್ನಷ್ಟು. ಮೊದಲು 8 ನಿಮಿಷಕ್ಕೆ ಹಾಕ್ಕೊಂಡಿದ್ದೆ, ಮತ್ತು 14 ನಿಮಿಷಕ್ಕೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡ್ಕೊಳ್ಳಿ, ನಾವು ಯಾವ ಪ್ರಮಾಣದಲ್ಲಿ ಮಾಡ್ತೀವಿ ಆ ಪ್ರಮಾಣದ ಮೇಲೆ ಟೈಮಿಂಗ್ಸ್ ಹೋಗುತ್ತೆ, ಆಯಿತಾ? ಈಗ ನೋಡಿ, ತಿರುಗಿಸ್ತಾ ನೋಡ್ತಾ ಇರ್ಬೋದು. ಇದನ್ನು ದೋಣಿ ಪಾಕ ಅಥವಾ ಜೇನುಗೂಡಿನ ಪಾಕ ಅಂತ ಕರಿತೀವಿ. ನೋಡಿ, ಆ ಕನ್ಸಿಸ್ಟೆನ್ಸಿಗೆ ಬಂದಿದೆ, ಒಂಥರ ಗುಳ್ಳೆ ಬಂದು ಹೊಡಿತಿದೆ. ಈಗ 2 ಸೌಟ್ನಷ್ಟು ತುಪ್ಪನ ಹಾಕ್ಕೊಳ್ತೀನಿ. ತುಪ್ಪನ ಹಾಕಿ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ಸುಮಾರು 35 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ನಾನು ಕಡಿಮೆ ಊರಿನಲ್ಲಿ ಬೇಯಿಸ್ಕೊಂಡಿದ್ದೀನಿ. ಜಾಸ್ತಿ ಫ್ಲೇಮಲ್ಲಿ ಬೇಯಿಸಬಾರ್ದು ಸ್ನೇಹಿತರೆ. ಈ ಮೈಸೂರು ಪಾಕನ್ನು ಕಡಿಮೆ ಫ್ಲೇಮ್ನಲ್ಲಿಟ್ಟು ಮಾಡಬೇಕು. ಈಗ ನೋಡಿ, ಸುಮಾರು
37 ನಿಮಿಷ ಆಗಿದೆ. ಅರೌಂಡ್ 40 ನಿಮಿಷದ ಹತ್ತತ್ರ ಬರ್ತಿದೆ. ಈಗ ಒಂಥರ ಜಲ್ಲಿ ಥರ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಈಗ ಉಳಿದಿರುವಂತಹ ತುಪ್ಪನ ಹಾಕಿಬಿಟ್ಟು ಇಮಿಡಿಯೇಟು ಮಿಕ್ಸ್ ಮಾಡಿಬಿಟ್ಟು ಇದನ್ನು ಕೆಳಗಿಳಿಸ್ಕೊಳ್ಳೋಣ. ಒಟ್ಟು ನಾನು 40 ನಿಮಿಷಗಳ ಕಾಲ ನಾನು ಇದನ್ನು ಕಡಿಮೆ ಉರಿಯಲ್ಲಿ ಬೇಯಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ಇಮಿಡಿಯೇಟ್ ಸ್ಟವನ್ನು ಆಫ್ ಮಾಡಿ ಈಗ ತುಪ್ಪ ಸಾವರಿರುವಂಥ ಟ್ರೇಗೆ ನಾನು ಇದನ್ನು ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಈ ರೀತಿ ಹಾಕಿದ ನಂತರ ಈ ಸ್ಪ್ಯಾಚುಲ ಸಹಾಯದಿಂದ ಸುಮ್ಮನೆ ಜಸ್ಟ್ ಇದನ್ನು ಜಾಸ್ತಿ ಪ್ರೆಷರ್ ಕೊಟ್ಟು ಈ ರೀತಿ ಅಮ್ಕೋದು ಆ ರೀತಿ ಎಲ್ಲ ಮಾಡಬೇಡಿ ಆಯಿತಾ. ಈಗ ಸುಮಾರು 3 ಗಂಟೆಗಳ ಕಾಲ ಬಿಡಬೇಕು ಆಯಿತಾ. ಫಸ್ಟ್ ನಾನು ಏನು ಮಾಡ್ತೀನಿ, ಸ್ವಲ್ಪ ಒಂದು ಅರ್ಧ ಗಂಟೆ ಆದ ತಕ್ಷಣವೇ ಇದನ್ನು ಮಾರ್ಕ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಯಾಕಪ್ಪ ಅಂದರೆ ಆಮೇಲೆ ಕಟ್ ಮಾಡೋಕ್ಕೆ ಹೋದರೆ ಪುಡಿ ಥರ ಆಗಿಬಿಡುತ್ತೆ. ಹಾಗಾಗಿ ಇದನ್ನು ಈ ರೀತಿ ಮಾರ್ಕ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ಆಯಿತಾ. ಇನ್ನೊಂದು ಸ್ನೇಹಿತರೆ, ಇನ್ ಕೇಸ್ ನಿಮ್ಮ ಮೈಸೂರು ಪಾಕ್ ಹಲ್ವಾ ಥರ ಆಗಿಬಿಟ್ಟಿದೆ, ಜಲ್ಲಿ ಥರ ಆಗಿಬಿಟ್ಟಿದೆ ಅಂದರೆ ತಲೆನೇ ಕೆಡ್ಸ್ಕೋಬೇಡಿ. ಇದನ್ನು ಮತ್ತೆ ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ಕಡಿಮೆ ಉರಿಯಲ್ಲಿ ಮತ್ತೆ ಬೇಯಿಸಿ ನೀವು ಸೇಮ್ ಮೈಸೂರು ಪಾಕ್ ತಟ್ಟೆಗೆ ನೀವು ಹಾಕೋಬೋದು. ಆವಾಗಲೂ ಕೂಡ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಸುಮಾರು 3.5 ಗಂಟೆ ಆಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ. ಮತ್ತೆ ಇನ್ನೊಂದು ಸತಿ ಈ ರೀತಿ ನೀಟಾಗಿ ದೊಡ್ಡ ಚಾಕುವಿನ ಸಹಾಯದಿಂದ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಮೃದುವಾಗಿದೆ ಅಂದರೆ ತೆಗಿಲಿಕ್ಕೆ ಹೋದ್ರೇ ಮುರಿದೋಗ್ತಿದೆ, ಅಷ್ಟು ಚೆನ್ನಾಗಿದೆ. ನಿಜವಾಗ್ಲೂ ಸಖತ್ತಾಗಂದರೆ ಸಖತ್ತಾಗಿದೆ. ಒನ್ ಆಫ್ ಮೈ ಫೇವ್ರೆಟ್ ರೆಸಿಪಿ ಅಂತಲೇ ಹೇಳ್ಬೋದು. ನೀವು ಕೂಡ ನಿಮ್ಮ ಮನೆಗಳಲ್ಲಿ ಟ್ರೈ ಮಾಡಿ. ಒನ್ ಆಫ್ ದ ಬೆಸ್ಟಲ್ಲಿ ಬೆಸ್ಟ್, ಬಾಯಲ್ಲಿಟ್ಟರೆ ಕರ್ಗುವಂಥ ರೆಸಿಪಿ. ನೋಡಿ ಹೇಗಿದೆ ಟೆಕ್ಸ್ಚರ್ ಒಳಗಡೆ. ಇನ್ನೊಂದು ಸ್ವಲ್ಪ ಮುರಿದು ತೋರಿಸ್ತೀನಿ. ವಾವ್, 3.5 ಗಂಟೆ ಬಿಟ್ಟು ತೆಗೆದು ನೋಡಿದ್ದೀನಿ. ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ. ನೀವು ನಿಮ್ಮ ಮನೆಗಳಲ್ಲಿ ಟ್ರೈ ಮಾಡಿ. ಇದೇ ರೀತಿ ನಿಮಗೆ ಪರ್ಫೆಕ್ಟಾಗಿ ಕರೆಕ್ಟಾಗಿ ಬರುತ್ತೆ. ಅದು ಪಾಕನೂ ಕೂಡ ಏನು ನಿಮಗೆ ಕನ್ಫ್ಯೂಸ್ ಆಗುತ್ತೆ ಅನ್ನೋ ಗೋಜೆ ಇಲ್ಲ. ಇವತ್ತು ನನ್ನ ವಿಡಿಯೋ ನೋಡಿದ್ರಿ ಅಲ್ವಾ ಮೈಸೂರು ಪಾಕ್ದು. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಫೇಸ್ಬುಕ್ಕಲ್ಲಿ ಎಲ್ಲರ ಕಡೆ ಶೇರ್ ಮಾಡಿ. ಥ್ಯಾಂಕ್ ಯು, ಬಾಯ್.